ತಾಯಿ ಋಣ ತೀರ್ಸಕ್ಕಾಗತ್ತೇನವ್ವ? ಮಕ್ಕಳಿಗ ಸ್ವರ್ಗ ಅಂತಂದ್ರ ಹುಟ್ಟಕ್ ಮುಂಚ ತಾಯಿ ಒಡ್ಲು, ಹುಟ್ಟಿದ ಮೇಲೆ ತಾಯಿ ಮಡ್ಲು. ಕಡ್ಲಷ್ಟು ಪ್ರೀತಿ ಕೊಟ್ಟಿರೋ ಈ ನಿನ್ ಋಣನ ಈ ಒಂದು ಸೀರೆಲಿ ಹೆಂಗೆ ತೀರ್ತೀಯವ್ವ? ಬರಂಗಿಲ್ಲ, ಬೆಲೆ ಕಟ್ಟಂಗಿಲ್ಲಯ್ಯವ್ವ. ಪದಗಳಿಗೆ ಸಿಗದ ಗುಣದವಳು, ಬರೆಯುವುದು ಹೇಗೆ ಇತಿಹಾಸ, ಬದುಕುವುದ ಕಲಿಸೋ ಗುರು ಇವಳು, ನರಳುವಳು ಹೇಗೋ ನವಮಾಸ, ಗಂಗೆ ತುಂಗೆಗಿಂತ ಪಾವನಳು, ಬೀಸೋ ಗಾಳಿಗಿಂತ ತಂಪಿವಳು, ಜಗತ್ತೂಗೋ ಜನನಿ ಜೀವದ ಜೀವತಾಯಿ. ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರೋ, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರೋ. ಬಾಳಿಗೆ ಒಂದೇ ಮನೆ, ಬಾಳೆಗೆ ಒಂದೇ ಗೊನೆ, ಭೂಮಿಗೆ ದೈವ ಒಂದೇನೇ ತಾಯಿ. ಅವ್ವ, ನನಗೆ ಕ್ಷಮಿಸ್ಬಿಡವ. ಯಾವ್ಯಾವುದೋ ಪುಣ್ಯಕ್ಷೇತ್ರಕ್ಕೆ ಹೋಗಿ ಕೊಟ್ಟಿರೋದನ್ನ ಪ್ರಸಾದ ಅಂತ ಕಣ್ಗೊತ್ಕೊಂಡು ತಿಂದೆ. ನೀನು ಕೊಟ್ಟಿರೋ ಕೈ ತುತ್ತಿನ ಬೆಲೆ ಗೊತ್ತಿರಲಿಲ್ಲ. ಯಾವ್ಯಾವುದೋ ದೇವರುಗಳಿಗೆ ಹೋಗಿ ನೀರನ್ನು ತೀರ್ಥ ಅಂತ ಕುಡಿದೆ. ನೀನು ಕುಡಿಸಿರೋ ಎದೆ ಹಾಲಿನ ಬೆಲೆ ಗೊತ್ತಿರಲಿಲ್ಲ. ಸುಮ್ಮನೆ ದೇವಸ್ಥಾನಕ್ಕೆಲ್ಲ ಹೋದೆ. ನೀನು ಮನೆಯಲ್ಲಿರೋದು ನನಗೆ ಗೊತ್ತಿರಲಿಲ್ವೇನವ. ಅದಕ್ಕೆ ನನ್ನ ಕ್ಷಮಿಸ್ಬಿಡವ. ಅಮ್ಮ ನನ್ನಿ ಜನುಮ ನಿನ್ನ ವರದಾನವಮ್ಮ, ಅಮ್ಮ ನಿನಗ್ಯಾರು ಸಮ, ನನ್ನ ಜಗ ನೀನೇ ಅಮ್ಮ. ನಿನ್ನ ಆಲಾಲಿ ಪದ ನನ್ನ ಒಳಗೆ ಸದಾ ನಿಲದೆ ಮಿಡಿದಿದೆ ಅಮ್ಮ. ನಿನ್ನ ಒಂದು ಕೈ ತುತ್ತು ಸಾಕು, ಈ ಜನ್ಮ ಪೂರ್ತಿ ಉಪವಾಸ ಇರುವೆನು. ನಿನ್ನ ಒಂದು ಅಪ್ಪುಗೆಯೂ ಸಾಕು, ಆ ನೆನಪಿನಲ್ಲಿ ಸೆರವಾಸ ಇರುವೆನು. ನೀನೆ ನನ್ನ ಲೋಕವು, ನೀನೆ ನನ್ನ ಜೀವವು, ನೀನೆ ನನಗೆ ಎಲ್ಲವೂ ಅಮ್ಮ. ತಾಯಿ ತಾಯಿನೇ ಕಣ್ಣು. ಅವಳು ಏನೇ ತಪ್ಪು ಮಾಡಿರ್ಬೋದು, ಆದ್ರೆ ಅದು ಹಿಂದಿರೋ ಉದ್ದೇಶನೇ ಬೇರೆ ಆಗಿರುತ್ತೆ. ದೇವರು ಈ ಜಗತ್ನೇ ಸೃಷ್ಟಿ ಮಾಡ್ತಾನೆ, ಆದ್ರೆ ತಾಯಿ ನಮ್ಮನ್ನು ಸೃಷ್ಟಿ ಮಾಡ್ತಾನೆ. ಆವಾಗಲೇ ರೀ ಈ ಜಗತ್ನ ನಾವು ನೋಡಕ್ಕಾಗೋದು. ಅದಕ್ಕೆ ತಾಯಿನ ಕಣ್ಣಿಗೆ ಕಾಣೋ ದೇವ್ರು ಅಂತ ಹೇಳೋದು. ರೀ ಸೋಮಶೇಖರ್, ಇಡೀ ನಿಮ್ಮ ಜೀವನ ಪೂರ್ತಿ ನಿಮ್ ತಾಯಿ ಸೇವೆ ಮಾಡಿದ್ರೆ ಅವಳು ಋಣನ ತೀರ್ಸಕ್ ಆಗಲ್ಲ, ತಿಳ್ಕೊಂಡ್ರೆ. ದೂರ ಹೋದರು ಎಲ್ಲೇ ಇದ್ದರು, ನೀನೇ ಮರೆತರು ತಾಯಿ ಮರೆಯಲ್ಲ. ಸಾವೇ ಬಂದರು ಮಣ್ಣೆ ಆದರು, ತಾಯಿ ಪ್ರೀತಿಗೆಂದೆಂದು ಕೊನೆಯಿಲ್ಲ. ತಾಯಿನೇ ಎಲ್ಲ, ಬದಲಾಗೋದಿಲ್ಲ. ತಾಯಿನೇ ಎಲ್ಲ, ಬದಲಾಗೋದಿಲ್ಲ. ಯುಗ ಉರುಳಿ ಕಳೆದೋದರು, ಹಣೆ ಬರಹ ಬದಲಾದರು.
ಅಮ್ಮ